ದ್ರೋಹ ಮಾಡ್ತೀರಾ, ನಿಮ್ಮ ಒಡ ಹುಡ್ತಿರ ಸಂಗಡ ದ್ರೋಹ ಮಾಡ್ತೀರಾ, ನಿಮ್ ಕೈ ಹಿಡಿದ್ರ ಸಂಗಡ ದ್ರೋಹ ಮಾಡ್ತೀರಾ, ನಿಮ್ ಹುಟ್ಟಿದ ಮಕ್ಕಳಿಗೆ ದ್ರೋಹ ಮಾಡ್ತೀರಾ. ದಯವಿಟ್ಟು ನೀವು ಹೆಲ್ಮೆಟ್ ಹಾಕಿ, ರಿಪೀಟ್ ಮಾಡಿ ಸರ್, ದಯವಿಟ್ಟು ಹೆಲ್ಮೆಟ್ ಹಾಕಿ, ದಯವಿಟ್ಟು ಹೆಲ್ಮೆಟ್ ಹಾಕಿ, ಡಾಕ್ಯುಮೆಂಟ್ ಇಟ್ಕೊಳ್ಳಿ, ಆರ್ ಸಿ ಇಟ್ಕೊಳ್ಳಿ, ಇನ್ಸೂರೆನ್ಸ್ ಇಟ್ಕೊಳ್ಳಿ, ಡಿ ಎಲ್ ಇಟ್ಕೊಳ್ಳಿ, ಒಂದು 60 ರೂಪಾಯಿ ಗಾಡಿಗೆ ಒಂದು ಎಮರ್ಜೆನ್ಸಿ ಸರ್ಟಿಫಿಕೇಟ್ ಕೊಟ್ಬಿಟ್ರೆ 6 ತಿಂಗಳು ಸಾಕು. ಹೌದಲ್ರಿ ಯಜಮಾನ್ರೆ? ಸತ್ಯ ಹೇಳ್ತಾ ಇದ್ದೀನಿ, ನಿಮ್ಗೆ ಎಲ್ಲರಿಗೂ ಅನ್ಸ್ತಾ, ಪ್ರತಿ ಹೆಣದ ಬಂದಿದ್ದು ನಾ ಹೇಳ್ತಾ ಇರ್ತೀನಿ, ಪ್ರತಿ ಹೆಣ ಬಂದಾಗಲೂ ಆಕ್ಸಿಡೆಂಟ್ ಆದಾಗ ಹೇಳ್ತಾ ಇರ್ತೀನಿ, ದಯವಿಟ್ಟು ಹೆಲ್ಮೆಟ್ ಹಾಕಿ, ದಯವಿಟ್ಟು ನಿಧಾನ ಗಾಡಿ ಹೊಡಿರಿ, ದಯವಿಟ್ಟು ನಿಮ್ಮನ್ನ ನಿಮ್ಮ ನಂಬಿದ ಪರಿವಾರಕ್ಕೆ ದ್ರೋಹ ಮಾಡಬೇಡಿ. ನಾವು ಸಾಯ್ತೀವಿ, ನಾವು ಸಾಯ್ತೀವಿ. ನಮ್ಮ ಹೆಣನ್ನ ತಪ್ಪನ್ ಮಾಡ್ತಾರೆ, ಸುಟ್ಟಾಗ್ತಾರೆ, ಬೂದಿ ಆಗ್ತದೆ, ಗಾಡಿ ಹಾರಿ ಹೋಗ್ತದೆ. ನಮ್ಮನ್ನ ನಂಬಿದ ತಂದೆ ತಾಯಿಗಳು, ನಮ್ಮ ನಂಬಿದ ಅಕ್ಕ ತಂಗಿದಿಯರು, ನಮ್ಮ ನಮ್ಮನ್ನ ಕೈ ಹಿಡಿದ ಹೆಂಡತಿ ಮಕ್ಕಳು, ನಮ್ಮ ಮಕ್ಕಳು ಅನಾಥ ಆದಾಗ ಯಾರು ನೋಡಕ್ ಬರೋದಿಲ್ಲ. ಅದೇ ಅವತ್ತು ದಯವಿಟ್ಟು ಒಂದು ಹೆಲ್ಮೆಟ್ ಹಾಕಿದ್ರೆ, ದಯವಿಟ್ಟು ಒಂದು ಇನ್ಸೂರೆನ್ಸ್ ಫಸ್ಟ್ ಪಾರ್ಟಿನೋ ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಮಾಡಿದ್ರೆ ಅವ್ರ ಜೀವನಕ್ಕೆ ಏರ್ಬೇಕು ಅಂತ ಸಿಗ್ತಾರೆ. ನಮ್ಮ ನಂಬಿದ್ರೆ ನಾಳೆ ಅವ್ರ ಕಣ್ಣಿನ ಕೈ ತೊಳೆಯಲ್ಲ, ಅವ್ರ ಅನಾಥರಾಗಲ್ಲ, ಅವ್ರ ಭಿಕ್ಷೆ ಬೇಡಲ್ಲ. ನಾವೆಲ್ಲರೂ ಸಮಾಜದ ಚೌಕಟ್ಟೆ ಬದುಕಾದಾಗ ಸಾಮಾನ್ಯವಾದ ಕಾನೂನನ್ನು ನಾವು ಗೌರವಿಸಬೇಕು. ನಿಮ್ಗೆಲ್ಲರೂ ಹೇಳ್ತಾರೆ, ಓವರ್ ಸ್ಪೀಡ್ ಹೊಡಿಯ, ಹೋಗಿ ವೀಲಿಂಗ್ ಮಾಡೋಣ, ಡ್ರೈವ್ ಮಾಡೋಣ, ಟ್ರಿಬಲ್ ರೈಡ್ ಹೋದ್ರೆ ಏನಾಗಲ್ಲ. ಆದಾಗ ಯಾರು ಬರೋದಿಲ್ಲ. ಹೆಣ ಕೊಯ್ಸಕ್ಕೆ ನಮ್ಮಂತ ಅಧಿಕಾರಿಗಳು ಬರ್ತೀವಿ, ಕೊಯ್ಸ್ತೀವಿ, ಗೋಡಿಚಿಲ್ಲದ ಹೊಲ್ದು ಕೊಡ್ತೀವಿ. ಅದು ಸಮಾಜದ ಕರ್ತವ್ಯ ಅಲ್ಲ. ನಿಮ್ ಸಮಾಜಕ್ಕೆ ಕಳಕಳಿ ಬರಬೇಕು. ಫಸ್ಟ್ ಗೆ ನಾನು ಸರಿ ಬದುಕಬೇಕು, ನಾನು ಕಾನೂನನ್ನು ಗೌರವಿಸಬೇಕು, ನಾನು ಹೆಲ್ಮೆಟ್ ಹಾಕಬೇಕು, ನಾನು ಆರ್ ಸಿ ಮಾಡಿಸಬೇಕು, ಇನ್ಸೂರೆನ್ಸ್ ಇಟ್ಕೋಬೇಕು, ಡಿಎಲ್ ಇಟ್ಕೋಬೇಕು, ಗಾಡಿ ನಿಧಾನ ಹೊಡಿಬೇಕು. ನನ್ನನ್ನು ನಾನು ಪೇಟೆ ಬಂದಿರ್ತೀನಿ, ನನ್ನ ನಂಬಿದ ಜನ ಅಲ್ಲಿ ಆನಂದಪುರದಗೂ ರಿಪೇರಿ ಪೇಟೆಗೂ ಸಾಗರ ಟೌನ್ಗೂ ಕಾಯ್ತಾ ಇದ್ದಾರೆ. ನನ್ನ ಮಂಗಲಸೂತ್ರ ಕಟ್ಟದ ಕಾಯ್ತಾ ಇದ್ದಾಳೆ, ನನ್ನ ಜೀವನ ಚೆನ್ನಾಗಿರಬೇಕು. ಆಗ ಮಾತ್ರ ಸಮಾಜ ಸುಧಾರಣೆ ಆಗುತ್ತೆ. ಒಬ್ಬ ಪೊಲೀಸ್ ಅಧಿಕಾರಿ ನಾವು ಸರ್ಕಲ್ ಇದ್ಬಿಟ್ರು, ನಮ್ಮ ಸಭೆ ಬಿಟ್ಟು ನಾವು ಇಬ್ಬರು ಸುಧಾರಿಸಿದ್ದಕ್ಕೆ ಶಕ್ಯ ಇಲ್ಲ. ನಿಮ್ಮಲ್ಲಿ ನಮ್ಗೆ ಜಾಗ್ರತೆ ಆಗ್ಬೇಕು. ನಾವು ಇದು ತಪ್ಪು ಮಾಡ್ತಾ ಇರೋದು, ಇಂದ ಮಾಡಬಾರ್ದು. ನಿಮ್ಗೆಲ್ಲರಿಗೂ ಹೇಳಿ, ನಿಮ್ಮ 10 ಜನ ಫ್ರೆಂಡ್ಸ್ ಹೇಳಿ, ಹೆಲ್ಮೆಟ್ ಹಾಕಿ ಗಾಡಿ ಹೊಡಿಯೋಣ, ಇನ್ಸೂರೆನ್ಸ್ ಮಾಡಿಸಿದ ಗಾಡಿ ಹೊಡಿಯೋಣ. ಎಷ್ಟು ಬರ್ತಿದ್ರೆ ಮೋಟರ್ ಸೈಕಲ್ 600 ರಿಂದ 800 ರೂಪಾಯಿ ಒಂದು ಮೋಟರ್ ಸೈಕಲ್ ಬರ್ತೈತೆ. ನಿಮ್ಮ ಜೀವನ ಕಾಪಾಡುತ್ತೆ. 300,000 ರಿಂದ 600,000 ರೂಪಾಯಿ ನೀವು ಬೆನಿಫಿಟ್ ಸಿಗ್ತೈತೆ. ನಿಮ್ಮ ಹೆಂಡತಿ ಮಕ್ಕಳು ಅನಾಥರಾಗಲ್ಲ, ನಿಮ್ಮ ಮಕ್ಕಳು ಶಿಕ್ಷಣಕ್ಕಾಗುತ್ತೆ, ನಿಮ್ಮ ಮಕ್ಕಳು ಮದುವೆಗೆ ಆಗ್ತದೆ. ದಯವಿಟ್ಟು ನಿಮ್ಗೆ ಹೋದಾಗ ನೀವು ಒಬ್ಬೊಬ್ಬರು 10 ಜನಕ್ಕೆ ಸ್ಪ್ರೆಡ್ ಮಾಡಿ, ಸರ್ಕಲ್ ಇನ್ಸ್ಪೆಕ್ಟರ್ ಟೌನ್ ಸರ್ಕಲ್ ಇನ್ಸ್ಪೆಕ್ಟರ್ ಹೀಗೆ ಹೇಳಿದ್ರು. ಇದು ನಿಮ್ಗೆ ಸರಿ ಅಂದ್ರೆ ನೀವು ಇಲ್ಲ ಎಲ್ಲರೂ ತಗೊಂಡು ನಿಮ್ ಕಾಲಾಗಿ ನನ್ನ ತಲೆ ಮೇಲೆ ಹಾಕಿ. ಈ ದೇಶದ ಕಾನೂನನ್ನು ಗೌರವಿಸ್ತೀರಿ, ನಿಮ್ಮನ್ನ ಪಟ್ಟು ನೀವು ರಕ್ಷಣೆ ಮಾಡಿ ಕಲ್ಕೊಳ್ಳಿ. ಅದಕ್ಕೆ ಯಾವ ರಾಜಕೀಯದವರು ಬರಲ್ಲ, ನಾನು ಬರಲ್ಲ, ನನ್ಗೆ ಆತ್ಮದ ಬರಬೇಕು, ನಾನು ಸರಿ ಬದುಕಬೇಕು ಅಂತ. ದಯವಿಟ್ಟು ಇದೆಲ್ಲ ಅರ್ಥ ಮಾಡ್ಕೊಂಡು ನಿಮ್ 10 ಜನ ಫ್ರೆಂಡ್ಸ್ ಸಿಗಲಿ, 10 ಜನ ಹೆಲ್ಮೆಟ್ ಕೊಡಿ, 10 ಜನ ಇನ್ಸೂರೆನ್ಸ್ ಮಾಡಿ.